ಯಾವುದೋ ಒಂದು ಒಂಟಿ ಎತ್ತಿ ಹಕ್ಕಿ ಎತ್ತ ಕಡೆ ಬರ್ತಾ ಇದೆಯಲ್ಲ, ಬರಲಿ ಬರಲಿ. ತೊಂದರೆ ಆಗುತ್ತದೆ ಎಂದು ನಿಮ್ಮಂತ ಸುಂದರಿಯರನ್ನು ಹಾಗೆ ಬಿಟ್ಟು ಹೋದರೆ ತೊಂದರೆ ಖಂಡಿತ ಆಗುತ್ತದೆ. ನೋಡಿ, ನಾನು ಇದೇ ಪಕ್ಕದ ಊರಿನವರು, ನನ್ನ ಗೆಳತಿ ಮರಿ ಇದೆ ಅಂತ ಅವರನ್ನ ನೋಡ್ಕೊಂಡು ಹೋಗ್ಲಿಕ್ಕೆ ಅಂತ ಬಂದಿದ್ದೇನೆ. ದಯವಿಟ್ಟು ದಾರಿ ಬಿಡಿ. ಫ್ರೆಂಡ್ಸ್ ಅಂದ್ರೆ ಬಾಯ್ ಫ್ರೆಂಡ್ ಅಥವಾ ಗರ್ಲ್ ಫ್ರೆಂಡ್? ಈ ಬಲರಾಮ ಸೊಕ್ಕಿನ ಶಿಖರವನ್ನೇರಿ ಈ ನನ್ನ ಕಾಮರ ಕಣ್ಣನ್ನ ಒಂದು ಸಾರಿ ಕಣ್ಣು ಬಿಟ್ಟು ನೋಡಿದ್ರೆ ಮಂಡ ಮುಕ್ಕಿ ಸಾಯಿ ಅರಣ್ಯದಲ್ಲಿ ಸುಮ್ಮನೆ ನನ್ನ ಮಾತಿಗೆ ನನ್ನ ಗುಲಾಬಿ ಅಂತಿರುವ ದೇಹವನ್ನು ನನಗೆ ಅರ್ಪಿಸಿ ನಿನ್ನ ಪ್ರಾಣ ಉಳಿಸಿಕೊಂಡು ಮನೆ ಸೇರಿಕೊಂಡು ಕರ್ತಗಳೆಲ್ಲ ಬಂದು ಸುಖ ಕೊಡೋಕೆ ನಾನು ಇಟ್ಟುಕೊಂಡ ಸೋಳೆ ಅಂತ ತಿಳಿದುಕೊಂಡಿದ್ದೇನು. ವಿನಃ ಗುಲಾಬಿನ ಸುತ್ತಮುತ್ತಲು ಮುಳ್ಳಿನ ಹಂದರವಿರುತ್ತದೆ ಅನ್ನೋದು ನಗು ಗುಲಾಬಿಯ ಸುತ್ತಲು ಮುಳ್ಳಿದೆ ಅಂತ ಅದನ್ನು ಮುಡಿಯಲೇ ಹಾಗೆ ಹೋಗಬೇಕೆಂದು ಪ್ರಪಂಚ ಇಲ್ಲ. ಹಾಗಂತ ನಿನ್ನನ್ನು ಬಿಟ್ಟು ಹೋಗಲಿಕ್ಕೆ ನಾನೇನ ಶ್ರೀರಾಮಚಂದ್ರನು ಅಲ್ಲ. ನಿನ್ನಂತ ಸೌಂದರ್ಯ ತುಂಬಿದ ಹೆಣ್ಣುಗಳ ಪಾಲಿಗೆ ಈ ಸಿಂಹ ಸತ್ತ ಈ ಕಾಮ ವಚಕ ರಾಮ. ಸಮುದ್ರದ ನೀರನ್ನ ಕಂಡು ಸಂತೋಷ ಪಡಬೇಕೆ ವಿನಃ ಅದನ್ನ ಕುಡಿಯಲು ಹೋಗುದು ನಿನ್ನ ಮುಟ್ಟಾಳತನ. ಸಮುದ್ರ ಸಮುದ್ರದ ನೀರನ್ನು ನೋಡಿ ಹಾಗೆ ಹೆದರಿ ಹೋಗಲಿಕ್ಕೆ ನಾನೇನು ಶಾಂಡಲ್ಲ. ಅದೇ ಆಳವಾದ ಸಮುದ್ರದಲ್ಲಿ ತುಮುಕಿ ಈ ಜಯ ಘಂಟ ಈ ಜಯ ಬೇರೆ ಬಲರಾಮನಿಗೆ ಸವಾಲಾಗ್ತೀಯ. ಬಾಯಿನ ಕೆಂದುಟ್ಟಿ ಎಂದು ನನ್ನ ಕೆಂಡಿಗೆ ಮುದ್ದಕ್ಕೆ ನನ್ನ ಕಾಮದ ಮತ್ತೆ ನಡೆಸುವ ನಿಂತು ಮಾತನಾಡ ದುರಾತ್ಮ. ದುರಾತ್ಮ ಯಾರು ದುರಾತ್ಮ? ನಿನಗೆ ಜನ್ಮ ಕೊಟ್ಟ ನನ್ನ ತಂದೆ ದುರಾತ್ಮ, ನಿನಗೆ ಸೌಂದರ್ಯ ಕೊಟ್ಟ ದೇವರು ದುರಾತ್ಮ, ನಿಮ್ಮಂತವ್ರನ್ನ ಅನುಭವಿಸಲಿಕ್ಕೆ ಬಂದ ನಾನೇ ನಿನ್ನ ಪಾಲಿನ ಪರಮಾತ್ಮ. ಒಂದು ಹೆಣ್ಣಿನ ಮೇಲೆ ದೌರ್ಜನ್ಯ ತೋರಿಸಲು ಬಂದಿರುವೆ ಅಲ್ಲ, ನೀನ್ ಯಾವ ಸೀಮೆ ಪರಮಾತ್ಮನು? ದೇವರ ನಾಮ ಸ್ಮರಣೆಯಲ್ಲಿ ಕೆಟ್ಟ ಕೆಲಸ ಮಾಡುವ ನಿನ್ನಂತವನಿಗೆ ಶಿಕ್ಷೆ ಕೊಲ್ಲ ದೇವರು ಒಂದಲ್ಲ ಒಂದಿನ ಬಂದೇ ಬರ್ತಾನೆ, ಬಂದೇ ಬರ್ತಾನೆ. ಕಣ್ಣು ದೇವರು ಬಂದು ಹೇಗೆ ನನ್ನನ್ನು ಸಿಕ್ಕುತ್ತಾನೋ ನಾನು ನೋಡೇ ಬರ್ತೇನೆ. ನನ್ನನ್ನು ಸಿಕ್ಕಿಸುವ ಮೊದಲು ದೇವರ ಹೆಸರ ಮೇಲೆ ಮಠ ಮಂದಿರಗಳನ್ನು ಕಟ್ಟಿಸಿ ಅದೇ ಜಾಗದಲ್ಲಿ ಶಾಲಾ ಕಾಲೇಜುಗಳನ್ನು ನಿರ್ಮಿಸಿ ಕಾಲೇಜಿಗೆ ಬರುವ ಹುಡುಗಿಯರನ್ನು ತಮ್ಮ ಪರ್ಸೋಮೇ ಕರೆದುಕೊಂಡೋಗಿ ಮೋಜು ಮಸ್ತಿ ಮಾಡುವ ಅಂತ ಕೆಟ್ಟ ಸ್ವಾಮಿಗಳಿಗೆ ಸಿಕ್ಕಲು ಅವನ ಕಲ್ಲುದೇವರು ಅದೇ ಹುಡುಗಿಯನ್ನು ತಮ್ಮ ಕಾರಿನಲ್ಲಿ ಊರಿಸುತ್ತ ಎಂಜಾಯ್ ಮಾಡಿ ಶಾಸ್ತ್ರ ಪಟ್ಟ ಕಾಣಿಕೆಯನ್ನು ತಮ್ಮ ಕಾಮದ ತೀರಿದ ಹುಡುಗಿಯರಿಗೆ ಪ್ರೀತಿಯ ಕಾಣಿಕೆಯಾಗಿ ಕೊಡುತ್ತಾರಲ್ಲ ಮೊದಲು ಅಂತವರಿಗೆ ಸಿಕ್ಕಲು ಅವನ ಕಲ್ಲುದೇವರಿಗೆ ಅವನ ಕಲ್ಲು ದೇವರಿದ್ದೇವರ ಬಂದು ನಿನ್ನನ್ನು ಕಾಪಾಡಬೇಕು. ಸರಿ ಅವನ ಕಲ್ಲುದೇವರನ್ನು ದಯವಿಟ್ಟು ನನ್ನ ಶರೀರವನ್ನು ಮಾತ್ರ ಹಾಳು ಮಾಡಬೇಡಿ.
ಹುಚ್ಚಿ ಯಾಕೆ ಶೀಲ ಶೀಲ ಒಂದು ಜಂಬ ಕೊಚ್ಚಿಕೊಳ್ತಿರುವೆ? ಈ ಭೂಮಿಯ ಮೇಲೆ ಎಲ್ಲ ಜೀವಿಗಳು ಹುಟ್ಟಿದೆ ಅಂದ ಮೇಲೆ ಕೆಟ್ಟು ಹೋಗಲಿಕ್ಕೆ ಅಷ್ಟೇಕೆ ಈ ಭೂಮಿಯ ಮೇಲೆ ಗಂಡು ಎಂಬ ಜೀವ ಹುಟ್ಟಿದೆ? ನಿಮ್ಮಂತ ಸೌಂದರ್ಯವತಿಯ ಶೀಲವನ್ನು ಕುಕ್ಕಿ ತಿನ್ನಲಿಕ್ಕೆ? ನೀ ಹೇಳಿದಾಗ ಯಾವತ್ತು ಹೆಣ್ಣು ತನ್ನ ಶೀಲವನ್ನು ಕಳೆದುಕೊಳ್ಳುತ್ತಿದ್ದರೆ ನಾನು ನೀನು ಈ ಭೂಮಿ ಮೇಲೆ ಹುಟ್ಟು ತಲೆ ಇರಲಿಲ್ಲ. ಹಾಗಂತ ಎಲ್ಲ ಹೆಣ್ಣು ಮಕ್ಕಳು ಕಂಡ ಕಂಡವರೇ ತನ್ನ ಶೀಲವನ್ನು ಹಂಚುತ್ತಾಳೆ ಅಂತ ತಿಳಿದುಕೊಂಡಿದ್ದೇನೆ. ಈ ನಾಡಿನ ಸಮಸ್ತ ಹೆಣ್ಣು ಮಕ್ಕಳೆಲ್ಲವೂ ತಮ್ಮ ಪತಿದೇವರಿಗೆ ಮಾತ್ರ ಮೀಸಲನ್ನೋದು ಮರಿಬೇಡ. ಮದುವೆ ಮದುವೆ ಎಂಬ ಮೂರಕ್ಷರ ಅರ್ಥ ನನಗೆ ತಿಳಿದಿದ್ದರೆ ನೀನು ಈ ಮಾತನಾಡುತ್ತಲೇ ಇರಲ್ಲ. ಮದುವೆ ಎಂಬ ಮರ್ಮದ ಹುಟ್ಟನ್ನು ಕುಚ್ಚಿ ಹೇಳುತ್ತೇನೆ. ಅಚ್ಚಳಿಕೆಯಿಂದ ಬತ್ತಳಿಕೆಯಿಂದ ಬರೀ ಕಾರಣ ಕೆಚ್ಚನೆ ಮೇಲೆ ಗಂಡು ಎಂಬ ಜೀವ ಹುಟ್ಟಿದೆ. ನಿಮ್ಮಂತ ಸೌಂದರ್ಯವಂತ ಶೀಲವನ್ನು ಕುಚ್ಚಿ ತಿನ್ನಲಿಕ್ಕೆ ಲೇ ಯಾಕೆ ಇನ್ನು ಇಷ್ಟೊತ್ತು ನಿಂತಿರುವೆ? ನನ್ನ ಕಾರ್ಯದಲ್ಲಿ ಅಡ್ಡಿಸಿ ಬಂದವ ನೀನು ಲೇಲೋಚ್ಚ ನನ್ನ ಮಗನೇ. ನಮ್ಮ ಭಾರತ ನಾರಿಯರ ಮಾನ ಹೋಗುವಾಗ ನಿಮ್ಮಂತ ಕೆಟ್ಟ ಪ್ರಾಣಿಗಳಿಂದ ಪಾರು ಮಾಡಲು ಬಂದಿರುವ ನಿಮ್ಮ ಪಾಲಿನ ಧರ್ಮ ಯಮ ಧರ್ಮ ಮೈಲಾರಿ ಬಲರಾಮನ ಸಂವಾಸಕ್ಕೆ ಕೈ ಹಾಕಿದರೆ ನಿನ್ನ ಪ್ರಾಣ ಪಕ್ಷಿ ಹಾರಿ ಹೋಗುತ್ತವೆ ಮೇಲೆ ಹಾರಿ. ನಿನ್ನಂತ ಸಾವಿರಾರು ಪುಣ್ಯಗಳು ನನ್ನೆಲ್ಲರೂ ಬಣಕ್ಕಿದು ಕಾಣೆಯಾಗಿದ್ದಾರೆ. ನಿನಗೆ ಈ ಭೂಮಿಯ ಮೇಲೆ ಬದುಕು ಆಶೆ ಇದ್ದರೆ ಇವಳನ್ನು ಒಪ್ಪಿಸಿ ಹೊರಟು ಹೋಗುವ ನಿನ್ನ ಬಲಕ್ಕೆ ಹೋದರೆ ಈ ಕನ್ಯೆಯನ್ನು ನಿನಗೆ ಒಪ್ಪಿಸ ಹೋಗಲಿಕ್ಕೆ ನನ್ನ ನೀನು ಶಂಡನೆಂದು ತಿಳಿದವಯ್ಯ. ನಿಮ್ಮಂತ ಕೆಟ್ಟ ಪ್ರಾಣಿಗಳು ಇಂತ ಒಂಟಿ ಹಣ್ಣಿನ ಮೇಲೆ ದೌರ್ಜನ್ಯ ಮಾಡುವುದನ್ನು ನನ್ನ ಕಣ್ಣಾರೆ ಕಂಡರೆ ನನ್ನ ಕೊಟ್ಟೆಯಿಂದ ನಿಮ್ಮ ಪ್ರಾಣ ಪಕ್ಷಿನೆಲ್ಲ ಕುರುಳುವುದು ಖಂಡಿತ. ಪ್ರಾಣ ಉಳಿ ಸಾಮ್ರಾಜ್ಯದಲ್ಲಿ ರಾಜನಾಗಿ ಮೆರೆದು ನಿನ್ನಂತ ನೂರಾರು ತಲೆಗಳನ್ನು ಚೆಂಡಾಡಿ ಕಾನೂರಿನ ಕಣ್ಣಿಗೆ ಮುನ್ನೆರಚಿ ನಿನ್ನಂತ ನೂರು ಜನರಿಗೆ ಸೊಂಡನ ನೀರನ್ನು ಹಾಲೆದು ಕುಡಿಸಿ ಕಣ್ಣಲ್ಲೇ ಕಾಮಿನಿಯನ್ನು ಕರೆದು ಕಣ್ಣ ಕಾಮದ ಅವನು ತೀರಿಸಿಕೊಳ್ಳಿ. ಚಾಣಕ್ಯನಿಗ ಸಾವಿನ ಮೇಲೆ ಅಂಜಿಕೆಯ ಅಂಜಿಕೆ ಅಷ್ಟೇಕನೇ ಕಪಿ. ನಿಮ್ಮಂತ ತಾಯಿ ಗಂಡರ ರೊಂಡ ಚೆಂಡಾಡುವ ಶಕ್ತಿ ನನ್ನಲ್ಲಿದೆ. ಆ ದೈವ ನಿನ್ನಲ್ಲಿದ್ದರೆ ನಿನ್ನ ತಂಗಿಯನಿಗೆ ಕಳೆದುಕೊಳ್ತಿದ್ದೆ. ಯಾರೋ ನಿನ್ನ ತಂಗಿಯನ್ನು ಶೀಲವನ್ನು ಗೆಳೆಸಿ ಕೊಲೆ ಮಾಡಿ ಬಿಸಾಕಿ ಹೋದಾಗ ಆಗ ಎಲ್ಲಿ ಹೋಗಿತ್ತು ನಿನ್ನ ಧೈರ್ಯ ಶೌರ್ಯ? ನಾನು ಯಾವುದನ್ನು ಮರೆಯಬೇಕೆಂದಿದ್ದೀನೋ ಅದೇ ವಿಷಯವನ್ನು ಮತ್ತಷ್ಟು ಕೆದಕಿ ನನ್ನ ತಂಗಿಯ ಶೀಲವನ್ನು ತಿಂದು ಶವ ಮಾಡಿದ ಕತ್ತೆ ನನ್ನ ಮಕ್ಕಳು ಯಾರೆಂದು ತಿಳಿದರೆ ಇಂದೇ ನನ್ನ ತಂಗಿಯ ಗೋರಿ ಪಕ್ಕದಲ್ಲಿ ಅವರನ್ನು ಜೀವಂತ ದಪನ ಮಾಡಿ ಬಿಡುತ್ತೇನೆ. ಲೇಬಲ್ ಈ ಮೈಲಾರಿ ಮನಸ್ಸಿನ ಪ್ರಾಣಿ ಆಗೋದ್ರೊಳಗಾಗಿ ನಿನ್ನ ತಾಯ್ಕಿದ್ದಾರೆ ಸರಿ ನಿಂತಿದ್ದಾರೆ. ಎಲ್ಲಿ ರಕ್ತದ ಒಕ್ಕಳೆ ನಡಿಬೇಕಾಗುತ್ತದೆ ಎಚ್ಚರ. ನನ್ನನ್ನು ಎಲ್ಲ ಹಾಕಿಕೊಂಡು ಮಗನೇ ಅದೇಗೆ ಬದುಕುತ್ತೀಯ ಬದುಕು ನಾನು ನೋಡೇ ಬಿಡುತ್ತೇನೆ.
ಹೋಗಲೇ ಹೋಗು ಬಚ್ಚ ನನ್ನ ಮಗನೇ, ನನಗೆ ಬದುಕು ದಾರಿ ಹೇಗೆಂದು ಚೆನ್ನಾಗಿ ಗೊತ್ತಿದೆ. ಅಂದಾಗೆ ನೀವೇಕೆ ಈ ಕಾಡಿನತ್ತ ಬಂದಿರಿ? ನಿಮ್ಮಂತ ಒಂಟಿ ಹೆಣ್ಣಿಗಾಗಿ ಇಂಥ ಕೆಟ್ಟ ಪ್ರಾಣಿಗಳು ಕಾಯ್ತಾ ಇರ್ತಂತೆ ನಿಮಗೆ ಗೊತ್ತಿಲ್ಲವೇ? ಅಂದ ಹಾಗೆ ನೀವ್ಯಾರು ಗೊತ್ತಾಗ್ಲಿಲ್ಲ ನೋಡಿ. ನಾನು ಜೋಣ ಹುಟ್ಟುವಾಗ್ಲೇ ತಾಯಿಯನ್ನ ಕಳೆದುಕೊಂಡು ಇಲ್ಲಿವರೆಗೂ ನನ್ನ ಲಾಲನೆ ಪಾಲನೆ ವಿದ್ಯಾವಂತನಾಗಿ ಮಾಡಿ ನನ್ನ ತಂದೆ ಸತ್ತು ಹೋದ್ರು. ಈ ನನ್ನ ಗೋಳಿನ ಕಥೆಯನ್ನ ಕೇಳಿ ನನ್ನ ಗೆಳತಿ ಇಲ್ಲಿಗೆ ಕರೆದುಕೊಂಡು ಬಂದಿದ್ದಾಳೆ. ಹೋಗ್ಲಿ ಬಿಡಿ, ಇದಕ್ಕೆ ಯಾಕೆ ವ್ಯಥೆ ಪಟ್ಟುಕೊಳ್ಳುತ್ತೀರಾ? ತೃಪ್ತಿಯಾಗುವಷ್ಟು ತಾಯಿ ಎದೆ ಎಲೆ ಕುಡಿದ ಮಕ್ಕಳು ಜೀವನದಲ್ಲಿ ಯಾವತ್ತಿಗೂ ಧನ್ಯವಾಗುವುದಿಲ್ಲವಂತೆ. ಆದರೆ ಆ ಅದೃಷ್ಟ ಕೆಲ ಮಕ್ಕಳಿಗೆ ಮಾತ್ರ ಇರುತ್ತದೆ. ಅಂತ ಅದೃಷ್ಟವಿಲ್ಲದ ಮಕ್ಕಳು ಈ ಭೂಮಿ ಮೇಲೆ ತುಂಬಾ ಜನ ಇದ್ದಾರೆ, ಅದರಲ್ಲಿ ನೀನು ಒಬ್ಬಳು. ಹೆಣ್ಣಿಗೆ ಶೀಲವೇ ಐಶ್ವರ್ಯ. ಆ ಐಶ್ವರ್ಯವನ್ನ ಕಳೆದುಕೊಂಡ್ರೆ ಹೆಣ್ಣಿಗೆ ಬೆಲೆ ಇಲ್ಲದಂತಾಗುತ್ತೆ. ಈ ಐಶ್ವರ್ಯವನ್ನ ಕಾಪಾಡದೆ ನಿಮಗೆ ಹೇಗೆ ಕೃತಜ್ಞತೆ ಹೇಳಬೇಕು ಅಂತ ನನಗೊಂದು ತಿಳಿಯದಾಗಿದೆ. ಇದರಲ್ಲಿ ಕೃತಜ್ಞತೆ ಏನ್ ಬಂತು? ಕಷ್ಟದಲ್ಲಿದ್ದವರಿಗೆ ಸ್ವಲ್ಪ ಸಹಾಯ ಮಾಡಿದೆ ಅಷ್ಟೇ. ಈ ನಿಮ್ಮ ಗುಣನೇ ನಾನು ಮೆಚ್ಚಿಕೊಂಡಿದ್ದೆ. ನಾನು ಒಂದು ಮಾತು ಕೇಳಬಹುದಾ? ಅದಕ್ಕೇನಂತೆ, ಧಾರಾಳವಾಗಿ ಕೇಳಿ. ನನ್ನ ಮಾನ ಪ್ರಾಣವನ್ನ ಕಾಪಾಡಿದ ನಿಮ್ಮ ಜೊತೆ ನನ್ನ ಜೀವನ ಸಾಗಿಸ್ಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ನನ್ನ ಮದುವೆ ಆಗ್ತೀರ? ಮದುವೆ? ಬೀದಿಯಲ್ಲಿ ಬಿದ್ದವರೇ ನನ್ನ ಬಂಧು ಬಳಗ, ಅನಾಥ ಮಕ್ಕಳೇ ನನ್ನ ಸಹೋದರರು, ಅನ್ಯಾಯವಾಗಿ ಅಪರಾಧ ಸ್ಥಾನದಲ್ಲಿ ನಿಂತವರೇ ನನ್ನ ಸ್ನೇಹಿತರು, ಅತ್ಯಾಚಾರಕ್ಕೆ ಒಳಗಾಗಿದವರೇ ನನ್ನ ಅಕ್ಕ ತಂಗಿಯರು ತಿಂದು ತಿಳಿದು ಬದುಕುತ್ತಿರುವ ನಾನು. ಅಂತದ್ರಲ್ಲಿ ನೀವು ನನಗೆ ಮದುವೆ ಅಂದ್ರೆ ಇದಕ್ಕೆ ಯಾಕೋ ನನ್ನ ಮನಸ್ಸು ಒಪ್ಪುತ್ತಿಲ್ಲ. ನಮ್ಮ ಮನಸ್ಸು ಇನ್ನಿಬ್ಬರು ನೋಡಿ ಕಲೆ ಹಾಕ್ತಾ ಇದ್ರೆ ಅವರ ಮನಸ್ಸು ನಮ್ಮ ಮೇಲೆ ಬೆಳೆ ಹಾಕ್ತಂತಾಗ್ತಿದೆಯಲ್ಲ. ಅತಿಯಾದ ಆನಂದ ಆತಂಕವನ್ನು ತರಬಾರದು, ಇದು ನನ್ನ ಅನಿಸಿಕೆ. ಆದ್ರೆ ಸ್ವರ್ಗದ ಬಾಗಿಲು ಸರ್ವರಿಗೆ ಸ್ವಾಗತ ಇದ್ದೇ ಇದೆಯಲ್ಲ, ಇದಕ್ಕೆ ನೀವೇನ್ ಹೇಳ್ತೀರಾ? ಹೋಗ್ಲಿ ಬಿಡಿ, ನಿಮ್ಮಷ್ಟು ನಾನು ದೊಡ್ಡವನು ಅಲ್ಲ, ನಿಮಗೆ ಬುದ್ಧಿ ಹೇಳುವಷ್ಟು ನಾನು ಶಾಲೆಯನ್ನು ಕಲ್ತಿಲ್ಲ. ಅಂದ ಹಾಗೆ ನಿಮ್ಮ ಹೆಸರು? ನನ್ನ ಹೆಸರು ಗೀತಾ ಅಂತ. ನನ್ನ ಹೆಸರು? ಗೊತ್ತು ಬಿಡಿ, ಮೈಲಾರಿ ಅಂತ. ಹೇಗೆ ಗೊತ್ತು ಅಂತನ? ಭಾರತದ ನಾರಿಯರ ಮಾನ ಹೋಗ್ಬೇಕಾದ್ರೆ ಮೈಲಾರಿ ಆಗಿ ಬಂದಿದ್ದೀನಿ ಅಂತ ಹೇಳಿದ್ರಲ್ಲ, ಆವಾಗ ಗೊತ್ತಾಯ್ತು. ನನ್ನ ಮೇಲೆ ನಿಮಗೆ ಮನಸ್ಸಿದ್ರೆ ನನ್ನ ಕೈ ಮೇಲೆ ಕೈ ಹಾಕಿ, ಮನಸ್ಸಿಲ್ಲ ಅಂತ ಹೇಳಿದ್ರೆ ಹೊರಟು ಹೋಗಿಬಿಡಿ. ಪ್ರೀತಿಸೋ ಕಣ್ಣು ನೀನಾದ್ರೆ, ಕಣ್ಣನ್ನೇ ಪ್ರೀತಿಸೋ ರೆಪ್ಪೆ ಕಣ್ಣೆ ನಾನು. ಗೀತಾ, ಐ ಲವ್ ಯು. Thank you.